ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಟ್ಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ನನ್ನ ಒಟ್ಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಟ್ಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ ನನ್ನ ಒಟ್ಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ ಚಂದನವ ಕೂಸಿಕೊಂಡು ಚಂದೂರ ಹೊತ್ತುಕೊಂಡು ನಗುತ್ತಾಳೆ ಚಂದನವ ಕೂಸಿಕೊಂಡು ಚಂದೂರ ಹೊತ್ತುಕೊಂಡು ನಗುತ್ತಾಳೆ. ನಿನ್ನ ಹೆಂಡತಿ ಊರಿನಿಂದ ಈಗ ತಾನೇ ಬಂದಂತೆ ಕಾಣ್ತಾ ಇದೆ. ಅಂದಂಗ ಮಗು ಚೆನ್ನಾಗಿದೆಯೇನೋ? ಮಗು ಬಹಳ ಬಹಳ ಚೆನ್ನಾಗಿದೆಯಾ ಮಗು? ನಿನ್ನ ಹೆಂಡತಿ ಗೌರಮ್ಮ ಇದ್ದಾಳಲ್ಲ, ಸೇಮ್ ನಿನ್ನ ಗೌರಮ್ಮ ಇದ್ದಂಗೆ ಐತೆ ನಿನ್ನ ಮಗು ಅಲ್ವಾ? ಅಂದಂಗ ನಿನ್ನ ಹೆಂಡತಿ ಗೌರಮ್ಮ ಇಲ್ಲೋ ಕಾಣ್ತಾ ಇಲ್ಲ. ನನ್ನ ಹೆಂಡತಿ ಹೆಂಡತಿ ಏನಾಗಿದೆ ನಿನ್ನ ಹೆಂಡತಿಗೆ? ನನ್ನ ಹೆಂಡತಿ ಈ ಮಗುವಿಗೆ ಜನ್ಮ ಕೊಟ್ಟ ಮರುಕ್ಷಣದಲ್ಲೇ ಸತ್ತು ಹೋದಳು. ಸತ್ತು ಹೋದಳು. ರುದ್ರ, ಏನ್ ಹೇಳ್ತಾ ಇದ್ದೀಯ ನೀನು? ಕಲ್ಪನೆಯಲ್ಲಿ ಕೂಡ ಕಾಣಲಾರಂತ ದುರಂತವನ್ನು ನುಡಿತಾ ಇದೆಯಲ್ಲೋ ರುದ್ರ. ತವರು ಮನೆಗೆ ಹೋಗಿ ಬರುತ್ತೇನೆಂದು ಹೇಳಿ ಹೋದ ನಿನ್ನ ಹೆಂಡತಿ ನಿನ್ನ ಬಾಳನ್ನೇ ಬರೆದು ಮಾಡಿ ಕಳಿಸಿದಳೇನೋ. ರುದ್ರ ರುದ್ರ, ಈಗ ಸತ್ತಿದ್ದು ನಿನ್ನ ಹೆಂಡತಿಯಲ್ಲೋ, ನನ್ನ ಒಡ ಹುಟ್ಟಿದ ತಂಗಿಯ ಸತ್ಯವಾಗಿದ್ದಾಳ. ರುದ್ರ, ನನ್ನ ಒಡ ಹುಟ್ಟಿದ ದೇವರು ನಿನ್ನ ಬಾಳಿನಲ್ಲಿ ಎಂತ ದುರಂತವನ್ನು ತಂದಿಟ್ಟಲ್ಲೋ, ಎಂತ ದುರಂತವನ್ನು ತಂದಿಟ್ಟ. ನಿಜ ತಡಿ, ನಿಜ. ಸೃಷ್ಟಿಕರ್ತನ ಸೆಳೆತದಲ್ಲಿ ಸಿಕ್ಕ ನನ್ನ ಬಾಳು ನುಚ್ಚು ನೂರಾಯಿತು ಧಣೆ, ನುಚ್ಚು ಬಡತನದ ಬಾಳಿವೆ ಎಷ್ಟೇ ಭಾರವಾಗಿದ್ದರೂ ಭಯಪಡದೆ ಬದುಕೆಂಬ ಬಂಡಿಯನ್ನು ಗಂಡ ಹೆಂಡರಿಬ್ಬರು ಜೋಡು ಎತ್ತುಗಳಾಗಿ ಜಗ್ಗುತ್ತಿದ್ದೆವು ಧಣಿ. ಆದರೆ ಇಂದು ನನ್ನ ಬಂಡಿಯ ಒಂದು ಚಕ್ರ ಮುರಿದು ಹೋಯಿತು. ನನ್ನ ಬಾಳು ಬರಡಾಯಿತು. ನನ್ನ ಮಗಳು ಅನಾಥವಾದಳು. ಧಣರ, ಈ ಪಾಪಿ ಹುಟ್ಟದೆ ಹೋಗಿದ್ರೆ ನನ್ನ ಹೆಂಡತಿ ಸಾಯ್ತಿರ್ಲಿಲ್ಲ ಧಣೆ, ಸಾಯ್ತಿರ್ಲಿಲ್ಲ. ರುದ್ರ, ನಿನ್ನ ಕಲ್ಪನೆ ತಪ್ಪಾಗಿದೆಯೋ? ಕೈ ಸುಟ್ಟ ದೀಪದ ಕೋಪಕ್ಕೆ ಪಣತಿಯನ್ನು ಹೊಡೆಯಬಾರದು, ಪಣತಿಯನ್ನು ಹೊಡೆಯಬಾರದು. ನೋಡು ರುದ್ರ, ಯಾರ ಸಾವಿಗೆ ಯಾರ ಜನನವೂ ಕಾರಣವಲ್ಲ, ಯಾರ ಜನನಕ್ಕೆ ಯಾರ ಮರಣವೂ ಕಾರಣವಲ್ಲ. ಈ ಲೋಕದಲ್ಲಿ ಹುಟ್ಟುವವರು ಹುಟ್ಟುತ್ತಾರೆ, ಸಾಯುವವರು ಸಾಯ್ತಾನೇ ಇರ್ತಾರೆ. ಹುಟ್ಟು ಸಾಯುವವರ ಮಧ್ಯೆ ಸಂಬಂಧ ಕಟ್ಟಲು ನಾವ್ಯಾರು? ಅವರವರ ಭೋಗ ಅವರ ಬೆನ್ನಿಗೆ ಕಟ್ಟಿಕೊಂಡೇ ಈ ಭೂಮಿಗೆ ಬಂದಿರುವಾಗ
ಬರೇ ಹುಚ್ಚು ಭ್ರಮೆಯಲ್ಲಿ ಬಡಿದಾಡುವುದೇ ಈ ಮಾನವನ ಮೂರ್ಖತನವಾಗಿದೆ ರುದ್ರ, ಮೂರ್ಖತನವಾಗಿದೆ. ದಡರ ನೀವು ಹೇಳೋ ಮಾತು ನನ್ನ ಹೆಂಡತಿನ ಮರೆತು ಬಿಡು ಅಂತೀರ? ಮರಿಲೇಬೇಕು ರುದ್ರ, ಮರಿಲೇಬೇಕು. ಹುಟ್ಟಿದ ಮಾನವ ಈ ಜಗತ್ತನ್ನೇ ಬಿಟ್ಟು ಹೋಗುತ್ತಿರುವಾಗ ಇನ್ನು ಮಾಡಿಕೊಂಡ ಹೆಂಡತಿ ಎಷ್ಟು ದಿವಸದವಳು ರುದ್ರ? ನಮ್ಮಿಂದ ಮರೆಯಾದುದೆಲ್ಲವನ್ನು ನಾವು ಮರೆಯಲು ಮನಸ್ಸು ದೃಢ ನಿರ್ಧಾರ ಮಾಡಬೇಕು ರುದ್ರ, ನಿರ್ಧಾರ ಮಾಡಬೇಕು. ಮಾಡಿಕೊಂಡ ಮಡದಿಯನ್ನು ಮರೆತರು ಮಡದಿ ನೀಡಿ ಹೋದ ಈ ಮಗುವಿನ ಭವಿಷ್ಯವೇನು ಧಣೆ, ಭವಿಷ್ಯವೇನು? ಈ ಹೊಣೆ ನಿನಗೆ ಈ ಮಗುವಿಗೆ ಅಂಬಿಕಾ ಅಂತಹ ನಾಮಕರಣ. ಅಂಬಿಕಾ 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 ನೋಡು ರುದ್ರ, ಈ ಮಗುನ ಅವರಿವರ ಮನೆಯಲ್ಲಿ ಬಿಟ್ಟು ಕೂಲಿ ನಾಲಿ ಮಾಡಲಿ ಹಚ್ಚಬೇಡ. ಈ ಮಗುವಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ ಸುಶಿಕ್ಷಿತರ ಸಾಲಿನಲ್ಲಿ ನಿಲ್ಲಿಸು. ಈ ಮಗುವಿಗೆ ಬೇಕಾದ ವಿದ್ಯೆ, ವಸತಿ, ಸೌಕರ್ಯ ಎಲ್ಲವನ್ನು ನಾನು ನೋಡಿಕೊಳ್ತೇನಪ್ಪ. ಆ ರುದ್ರ, ಇದು ನಿನ್ನ ಮಗಳಲ್ಲೋ ನನ್ನ ಮಗಳು ಅಂತ ನಾನು ಭಾವಿಸ್ಕೊಳ್ತೀನೋ. ನೋಡು, ಇವಳ ಮಗಳಿಗೆ ಖರ್ಚಿಗಾಗಿ ಈ ಹಣ ತಗೊಳಪ್ಪ. ನಿಮ್ಮ ಋಣನ ನಾನು ಯಾವ ಜನ್ಮದ ತೀರಿಸ್ಬೇಕ್ರಿ ಅಪ್ಪ? ರುದ್ರ, ಯಾಕೋ ರುದ್ರ ಕಣ್ಣೀರು? ರುದ್ರ, ಉಂಡವರಿಗೆ ಉಣಿಸುವುದಕ್ಕಿಂತ ಹಸಿದವರಿಗೆ ಅನ್ನ ನೀಡಬೇಕು, ಅದೇ ನಿಜವಾದ ಮಾನವ ಧರ್ಮ. ನೋಡು, ಈಗ ನೀನು ಎಲ್ಲವನ್ನು ಕಳೆದುಕೊಂಡು ಹಸಿದು ನಿಂತಿರು. ಇಂಥ ಸಮಯದಲ್ಲಿ ನಿನಗೆ ಸಹಾಯ ಮಾಡದಿದ್ರೆ ಆ ದೇವರಾದ್ರೂ ನನ್ನನ್ನು ಮೆಚ್ಚುತ್ತಾನೇನೋ ರುದ್ರ, ನನ್ನನ್ನು ಮೆಚ್ಚುತ್ತಾನೇನೋ. ಹೋಗ್ಲಿ ಬಿಡು ರುದ್ರ, ಈ ಮಗುನ ಯಾರ ಮನೆಯಲ್ಲಿ ಬಿಡ್ಬೇಕಂತ ಮಾಡಿದ್ಯಪ್ಪ? ಈ ಮಗುನ ಈ ಊರಾಗ ಯಾರ ಮನೆಗೂ ಬಿಡಲ್ರಿ ಅಪ್ಪ. ನನ್ನ ತಂಗಿ ಹೊಟ್ಟೆ ಬದುಕ್ಸಕ್ಕಂತ ಬೆಂಗಳೂರಿಗೆ ಹೋಗ್ಯಾಳ್ರಿ. ಆಕಿಗೂ ಒಬ್ಬ ಮಗ ಅದಾನ, ಹೌದಾ? ಅವನ ಹೆಸರು ಅರವಿಂದ ಅಂತ. ನನ್ನ ತಂಗಿ ಮನೆಗ ಈ ಮಗುನ ಬಿಡ್ತಿದ್ರಿ. ನನ್ನ ತಂಗಿ ಅಣ್ಣನ ಮಗಳು ತಾಯಿಯನ್ನು ತಪ್ಪಲಿ ಅಂತ ಮಮಕಾರದಿಂದ ಸಾಕ್ತಾಳ ಅಂತ ನಾನು ಆಕಿ ಮೇಲೆ ಭರವಸೆ ಇಟ್ಟೇನ್ರಿ ಅಪ್ಪ. ಹಂಗಾಗಿ ತಂಗಿ ಮನೆಗ ಈ ಮಗುನ ಬಿಟ್ಟು ಬರ್ತಿದ್ರಿ. ಅಷ್ಟೇ ಮಾಡು ರುದ್ರ, ಯಾರು ಬೇಡ ಅಂತ. ನೋಡು, ನೀನು ಇವತ್ತೇ ಬೆಂಗಳೂರಿಗೆ ಹೋಗೋದಕ್ಕೆ ವ್ಯವಸ್ಥೆ ಮಾಡಿ. ಯಾಕಂದ್ರೆ ಇನ್ನೂ ಮಗು ಹಾಲು ಕುಡಿಯುವ ಹಸುಗೂಸ್ ಇಲ್ಲಿ ಎಷ್ಟು ದಿನ ಇರುವುದು ಒಳ್ಳೆಯದಲ್ಲ. ಈ ಮಗುವಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸುವಂತ ನಿನ್ನ ತಂಗಿಗೆ ಹೇಳ್ಬಿಟ್ಟು ಪಾಪ. ಆ ರುದ್ರ, ನಾನು ಬರ್ತೀನಪ್ಪ. ಮಗು ಅಂಬಿಕಾ, ಎಂಥ ನತ ದೃಷ್ಟಿ ನೀನು! ಹುಟ್ಟುವ ಮೊದಲೇ ತಾಯಿಯನ್ನು ಕಳ್ಕೊಂಡೆ, ಈಗ ತಂದೆಯಿಂದನೂ ದೂರವಾಗಿ ಮತ್ತೊಬ್ಬರ ಮನೆಯಲ್ಲಿ ಬೆಳೆಯುವ ಪರಿಸ್ಥಿತಿ ನಿನ್ನದಾಯಿತೆಂಬ. ನೂರಾರು ಮುತ್ತೈದೆಯರು ತೊಟ್ಟಿಲಲ್ಲಿ ನಿನ್ನನ್ನು ಹಾಕಿ ತೂಗಿ ನಾಮಕರಣ ಮಾಡಿಸಿಕೊಳ್ಳಬೇಕಾದ ನೀನು ಇಂದು ಹಾದಿಯಲ್ಲೇ ನಿನ್ನ ನಾಮಕರಣವಾಯಿತಲ್ಲೇ.
ಅದಕ್ಕೆ ಹೇಳಿರಬೇಕು, ಹಣದವರು ನಾವಾದರೂ ಹಣೆ ಬರ ಬರೆಯಲು ನಾವ್ಯಾರು? ಮಗು, ನೀನು ಎಲ್ಲೇ ಇರು, ಹೇಗೆ ಇರು, ಎಂದೆಂದಿಗೂ ನೀ ನನ್ನ ಮಗಳಾಗಿ ಬೆಳೆ ಮಗಳೇ, ನನ್ನ ಮಗಳಾಗಿ ಬೆಳೆ. ನನ್ನ ಮಗಳನ್ನ ತಂಗಿ ಮನೆಗೆ ಯಾಕೆ ಬಿಟ್ಟು ಬರಲಿ? ನನ್ನ ಮಾವನ ಮನೆಗ ಬಿಟ್ಟು ಬರಲೇನು? ಬೇಡ ಬೇಡ ಬೇಡ. ಮೋಹದ ಹೆಂಡತಿಯ ತೀರಿದ ಮೇಲೆ ಮನೆಯ ಹಂಗಾದರೂ ನನಗೇಕೆ? ಮಾವನ ಮನೆಯ ಹಂಗಾದರೂ ನನಗೇಕೆ? ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ? ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ? ಸಾವು ನೋವಿಗೆ ಸಾಗುವ ಬೀಗನ, ಸಾವು ನೋವಿಗೆ ಸಾಗುವ ಬೀಗನ ಮಾತಿನ ಹಂಗು